ನಮಸ್ಕಾರ. ಅಲ್ಲಿ ಭೂಮಿ ಗಡಗಡ, ಇಲ್ಲಿ ಸರ್ಕಾರವೇ ಗಡಗಡ. ಮೈತ್ರಿ ಮುಳುಗಿಸಲು ನಡೀತಾ ಇದೆಯಾ ಬಿಗ್ ಸ್ಕೆಚ್? ಆ ಸ್ಕೆಚ್ಗೆ ಕುಸಿದು ಬೀಳುತ್ತಾ ಮೈತ್ರಿ ಸರ್ಕಾರ. ಇದೇ ಹೊತ್ತಿನ ವಿಶೇಷ ಮೈತ್ರಿ ಮುಳುಗಿಸ್ತಾರ. ನಾನು ನವಿತಾ ಜೈನ್. ಒಂದು ಕಡೆ ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಭೂಮಿ ಗಡಗಡ ನಡುಗೋದಿಕ್ಕೆ ಶುರು ಮಾಡಿದೆ. ಇನ್ನೊಂದು ಕಡೆ ರಾಜ್ಯ ರಾಜಕೀಯದಲ್ಲಿ ಸಮ್ಮಿಶ್ರ ಸರ್ಕಾರವೂ ಕೂಡ ಗಡಗಡ ಅಂತ ನಡುಗ್ತಾ ಇದೆ. ಕೊಡಗು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭೂಮಿ ನಡುಗೋದಕ್ಕೆ ಜಲಪ್ರಳಯ ಕಾರಣವಾದರೆ, ಸಮ್ಮಿಶ್ರ ಸರ್ಕಾರದಲ್ಲಿ ಗಡಗಡ ನಡುಗೋದಿಕ್ಕೆ ಸಿದ್ದರಾಮಯ್ಯ ಕಾರಣವಾಗ್ತಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯ ಸಮ್ಮಿಶ್ರ ಸರ್ಕಾರವನ್ನ ನಡುಗಿಸ್ತಾ ಇರೋದು ಯಾಕೆ? ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಕನ್ನಡದಲ್ಲಿ ದೇವೇಗೌಡ ಕುಮಾರಸ್ವಾಮಿ ಎಂಬ ಹೆಸರಿನ ನಾನು ಕಾನೂನಿನ ಮೂಲಕ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ದೇವರ ಹೆಸರಿನಲ್ಲಿ ಹಾಗೂ ಕನ್ನಡ ನಾಡಿನ ಜನತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಮೈತ್ರಿ ಸರ್ಕಾರ ರಚನೆಯಾದ ನಂತರ ದೇವೇಗೌಡರ ಫ್ಯಾಮಿಲಿಯಲ್ಲಿ ಪ್ರತಿಯೊಂದಕ್ಕೂ ಸಮಯ, ಜ್ಯೋತಿಷ್ಯ ನೋಡೋ ಪದ್ಧತಿ ಪ್ರಾರಂಭವಾಯಿತು. ಸಿಎಂ ಪದಗ್ರಹಣದಿಂದ ಹಿಡಿದು ಬಜೆಟ್ ಮಂಡನೆವರೆಗೂ, ಮನೆ ಬದಲಾಯಿಸೋದ್ರಿಂದ ಹಿಡಿದು ಸರ್ಕಾರಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರೋದಕ್ಕೂ ಟೈಮು ಗಳಿಗೆ ಅಂತ ನೋಡಿದ್ದೇ ಬಂತು. ಏನೆಲ್ಲ ಜ್ಯೋತಿಷ್ಯ ನೋಡಿದ್ರು, ಸಂಖ್ಯಾಶಾಸ್ತ್ರ ಲೆಕ್ಕ ಹಾಕಿದ್ರು, HDK ಸಾರಥ್ಯದ ಮೈತ್ರಿ ಸರ್ಕಾರ ಮಾತ್ರ 5 ವರ್ಷ ಪೂರೈಸೋ ಯಾವ ಲಕ್ಷಣಗಳು ತೋರಿಸ್ತಾನೇ ಇಲ್ಲ. ದೈವ ನಂಬಿಕೆಯ ಗೌಡರ ಕುಟುಂಬಕ್ಕೂ ನಾಸ್ತಿಕ ಅಂತಲೇ ಹೇಳ್ಕೊಳ್ಳೋ ಸಿದ್ದರಾಮಯ್ಯಗೂ ಮಧ್ಯೆ ಯಾಕೋ ಅಂಡರ್ಸ್ಟ್ಯಾಂಡಿಂಗ್ ಸರಿ ಬರ್ತಾನೇ ಇಲ್ಲ. ಸಮಾಧಾನ ಮಾಡಬೇಕಿದ್ದ ನಾಯಕರೇ ಸಿಟ್ಟಿಗೆದ್ರೆ ಗತಿಯೇನು? ಮಾಜಿ ಸಿಎಂ ಮತ್ತೆ ಸಿಎಂ ಆಗ್ತೀನಿ ಅಂದಿದ್ದಕ್ಕೆ ಸಮ್ಮಿಶ್ರದಲ್ಲಿ ಗೊಂದಲ. ಮೈತ್ರಿಯಲ್ಲಿ ಮತ್ತೆ ಮತ್ತೆ ಮುರಿದು ಬೀಳೋ ಆತಂಕ. ಮೈತ್ರಿ ಸರ್ಕಾರದಲ್ಲಿ ಬಹುಮುಖ್ಯ ಪಾತ್ರ ಯಾರದ್ದು ಅಂದ್ರೆ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರ ಹೆಸರು ಕೇಳಿಬರುತ್ತೆ. ಯಾಕೆಂದ್ರೆ ಕಾಂಗ್ರೆಸ್ ಜೆಡಿಎಸ್ ಎರಡೂ ಪಕ್ಷಗಳ ಭಿನ್ನಾಭಿಪ್ರಾಯ, ಅಸಮಾಧಾನ, ಅತೃಪ್ತಿಗಳಿಗೆ ಮುಲಾಮು ಹಚ್ಚುವ ಸಮನ್ವಯ ಸಮಿತಿ ಅಧ್ಯಕ್ಷ ಸ್ಥಾನ ಇರೋದು ಸಿದ್ದರಾಮಯ್ಯ ಅವರ ಕೈನಲ್ಲಿ. ಆದ್ರೆ ಅದೇ ಸಿದ್ದರಾಮಯ್ಯನವರು ಮೈತ್ರಿ ಸರ್ಕಾರದ ವಿರುದ್ಧವೇ ತಿರುಗಿ ಬೀಳೋ ಲಕ್ಷಣಗಳು ಇದೀಗ ರಾಜ್ಯ ರಾಜಕಾರಣದಲ್ಲಿ ಕಂಡು ಬರ್ತಾ ಇದೆ. ಎಸ್, ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಮಾಡಿಕೊಂಡು 5 ವರ್ಷ ಮೈತ್ರಿ ಮೂಲಕವೇ ಸರ್ಕಾರ ನಡೆಸಿ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಹೊಸದೊಂದು ದಾಖಲೆ ಬರೆಯಬೇಕು ಅನ್ನೋದು ಮೈತ್ರಿ ಸರ್ಕಾರದ ಹಲವು ಮುಖಂಡರ ಕನಸು. ಆದರೆ ಉಳಿದ ನಾಯಕರ ಮನಸ್ಥಿತಿಯೂ ಹಾಗೆ ಇರಬೇಕಲ್ಲ. ಒಂದಿಷ್ಟು ಜನ ನಾಯಕರು ಮೈತ್ರಿಯೇ ಇರಲಿ ಅಂದ್ರೆ ಮತ್ತೊಂದಿಷ್ಟು ಜನ ಮೈತ್ರಿ ಬೇಡ, ಸ್ವತಂತ್ರವಾಗಿಯೇ ಇರೋಣ ಅಂತಿದ್ದಾರೆ. ಅದರಲ್ಲೂ ಮಾಜಿ ಸಿಎಂ ಸಿದ್ದರಾಮಯ್ಯನವರೇ ಮತ್ತೆ ಮತ್ತೆ ಮೈತ್ರಿ ಸರ್ಕಾರದ ಕೊಂಡಿಗೆ ಕೊಡಲಿ ಹಾಕೋ ಮಾತನಾಡ್ತಿದ್ದಾರೆ. ನನಗೆ ಈ ಸಾರಿ ಮತ್ತೆ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಬಾರದು ಅಂತೇಳಿ ಎಲ್ಲ ನನ್ನ ವಿರೋಧ ಶಕ್ತಿಗಳೆಲ್ಲ ಒಂದಾಗುತ್ತದೆ. ಇನ್ನೊಂದ್ಸಾರಿ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ಜನ ನನಗೆ ಆಶೀರ್ವಾದ ಮಾಡ್ತಾರೆ. ಎದೆ ಮುಂದಲ್ಲ ಎದರಲ್ಲ, ರಾಜಕೀಯ ಇದೆಯಲ್ಲ, ನೀತಿ ನೀರಲ್ಲ, ಕೆರೆ ನೀರಲ್ಲ, ಅದು ಸರಿಯ ನೀರು. ಇನ್ನೊಂದ್ಸಾರಿ ಬರ್ತೀನಿ ಅನ್ಕೊಂಡಿದ್ದೀನಿ, ಜನ ನನಗೆ ಆಶೀರ್ವಾದ ಮಾಡ್ತಾರೆ. ಮತ್ತೆ ನಾನು ಸಿಎಂ ಆಗಬಾರ್ದು ಅಂತ ವಿರೋಧಿ ಶಕ್ತಿಗಳೆಲ್ಲ ಒಂದಾಗಿದ್ದಾರೆ. ರಾಜಕೀಯ ನಿಂತ ನೀರಲ್ಲ, ಹರಿಯೋ ನೀರು. ರಾಜಕೀಯ ಇದೆಯಲ್ಲ, ನಿಂತ ನೀರಲ್ಲ, ಕೆರೆ ನೀರಲ್ಲ, ಹರಿಯ ನೀರು. ಎಸ್, ಇದು ಮೈತ್ರಿ ಸರ್ಕಾರದ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಸಿದ್ದರಾಮಯ್ಯ ಅವರೇ ಹೇಳಿದ ಮಾತು.
ಸಿದ್ದರಾಮಯ್ಯ ಮತ್ತೆ ಸಿಎಂ ಆಗಬಾರದು ಅಂತ ಎಲ್ಲ ವಿರೋಧಿ ಶಕ್ತಿಗಳು ಒಂದಾಗಿ ಬಿಟ್ಟಿವೆ. ಇನ್ನೊಂದ್ಸಾರಿ ಮುಖ್ಯಮಂತ್ರಿಯಾಗಿ ಬರ್ತೀನಿ, ಜನ ನನಗೆ ಆಶೀರ್ವಾದ ಮಾಡ್ತಾರೆ, ಎದೆಗುಂದಲ್ಲ ಹೆದರಲ್ಲ, ರಾಜಕೀಯ ಅನ್ನೋದು ಕೆರೆ ನೀರಲ್ಲ ಹರಿಯೋ ನೀರು ಅಂತ ಈಗಿರೋ ನೀರು ಹರ್ಕೊಂಡು ಹೋಗ್ಬಿಡುತ್ತೆ ಅನ್ನೋ ಹಾಗೆ ಕೈ ಸನ್ನೆಯನ್ನು ಮಾಡಿ ತೋರಿಸಿದ್ರು ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಮಾತಿಗೆ ಮೈತ್ರಿಯಲ್ಲಿ ಶುರುವಾಯಿತು ಗಡಗಡ. ರಾಜ್ಯ ರಾಜಕಾರಣದಲ್ಲಿ ಮೈತ್ರಿ ಅಸ್ಥಿರತೆಯದ್ದೇ ಸಮಾಚಾರ. ಎಸ್, ಸಮನ್ವಯ ಸಮಿತಿಯ ಅಧ್ಯಕ್ಷ ಮಾಜಿ ಸಿಎಂ ಸಿದ್ದರಾಮಯ್ಯನವರೇ ಹೀಗೆ ಮತ್ತೆ ಸಿಎಂ ಆಗಿ ಬರ್ತೇನೆ, ಜನ ನನಗೆ ಆಶೀರ್ವಾದ ಮಾಡ್ತಾರೆ ಅಂದಿದ್ದು ರಾಜ್ಯ ರಾಜಕಾರಣದಲ್ಲಿ ಹೊಸ ಚರ್ಚೆಯನ್ನೇ ಹುಟ್ಟಾಕಿತ್ತು. ಅದರಲ್ಲೂ ಜೆಡಿಎಸ್ ನಾಯಕರಲ್ಲಿ ಸಿದ್ದರಾಮಯ್ಯನವರ ಈ ಮಾತು ಒಂದು ರೀತಿಯ ಆತಂಕವನ್ನೇ ಸೃಷ್ಟಿಸಿಬಿಟ್ಟಿತ್ತು. ಸಿದ್ದರಾಮಯ್ಯನವರ ಹೇಳಿಕೆಯ ಹಿಂದೆಯೇ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರನ್ನ ಈಗಲೂ ನಮ್ಮ ನಾಯಕ ಅಂತ ನಂಬಿದವರು ಸಿದ್ದರಾಮಯ್ಯ ಹೇಳಿಕೆಗೆ ದನಿಗೂಡಿಸಿದ್ರು. ಹಾಗೆ ದನಿಗೂಡಿಸಿದವರಲ್ಲಿ ಮಾಜಿ ಸಚಿವ ಎಚ್ಎಂ ರೇವಣ್ಣ ಕೂಡ ಒಬ್ರು. ಸಿದ್ದರಾಮಯ್ಯ ಮಾಸ್ ಲೀಡರ್ ಅಂದ್ರು ಎಚ್ಎಂ ರೇವಣ್ಣ. ಸನ್ನಿವೇಶ ಸಂದರ್ಭ ರೀತಿ ಅನ್ನಿಸ್ಬೋದು ಅಷ್ಟೇ ಹೊರತು ಸಿದ್ದರಾಮಯ್ಯನವರು ಇದೇ ಏಕಾಗಿ ಅಲ್ಲ, ಇಂಥ ಒಂದು ದೊಡ್ಡ ಪಕ್ಷದ ನಾಯಕರಾಗಿದ್ದಾರೆ, ಜೊತೆಗೆ ಸಮನ್ವಯ ಸಮಿತಿ ಅಧ್ಯಕ್ಷ ಆಗಿದ್ದಾರೆ. ಪಕ್ಷದ ಹೈಕಮಾಂಡಿನ ಒಂದು ಬೆಂಬಲವನ್ನು ಕೂಡ ಇರತಕ್ಕಂಥ ಸಂದರ್ಭದಲ್ಲಿ ಈಸ್ ಅ ಮಾಸ್ ಲೀಡರ್. ಸಿದ್ದರಾಮಯ್ಯನವರು ನಾನು ಮತ್ತೆ ಸಿಎಂ ಆಗ್ತೀನಿ ಅಂತ ಹೇಳಿಕೆಗೆ ಕಾಂಗ್ರೆಸ್ನ ಎಚ್ಎಂ ರೇವಣ್ಣ ಕೊಟ್ಟ ಪ್ರತಿಕ್ರಿಯೆ ಇದು. ಸಿದ್ದರಾಮಯ್ಯನವರು ಒಂಟಿಯಲ್ಲ, ಅವರಿಗೆ ಸ್ವತಃ ಹೈಕಮಾಂಡ್ನ ಬೆಂಬಲ ಇದೆ. ಸನ್ನಿವೇಶ ಸಂದರ್ಭಗಳು ಅವರು ಒಂಟಿ ಅನ್ನುವಂತೆ ತೋರಿಸುತ್ತವೆ ಹೊರತು ಅವರು ಒಂಟಿಯಲ್ಲ, ಬದಲಿಗೆ ಮಾಸ್ ಲೀಡರ್ ಅಂದಿದ್ರು. ಸಿದ್ದರಾಮಯ್ಯ ಹೇಳಿಕೆಗೆ ಹೀಗೆ ಪ್ರತಿಕ್ರಿಯೆ ಕೊಡುವ ಮೂಲಕ ಮಾಜಿ ಸಚಿವ ಎಚ್ಎಂ ರೇವಣ್ಣ ಟ್ವಿಸ್ಟ್ ಕೊಟ್ಟಿದ್ರು. ಪಕ್ಷದ ಹೈಕಮಾಂಡಿನ ಒಂದು ಬೆಂಬಲವನ್ನು ಕೂಡ ಇರತಕ್ಕಂಥ ಸಂದರ್ಭದಲ್ಲಿ ಈಸ್ ಅ ಮಾಸ್ ಲೀಡರ್. ಸಿದ್ದರಾಮಯ್ಯ ಮಾತಿಗೆ ಡಿಕೆಶಿ ಏನ್ ಹೇಳಿದ್ರು? ಡಿಕೆಶಿ ಬ್ಯಾಟ್ ಮಾಜಿ ಸಿಎಂ ಕಡೆಗೋ ಸಿಎಂ ಕಡೆಗೋ. ಸಿದ್ದರಾಮಯ್ಯನವರು ಈಸ್ ಎ ವೆಲ್ ಎಜುಕೇಟೆಡ್, ವೆಲ್ ಲರ್ನೆಡ್, ವೆಲ್ ಸೀನಿಯರ್ ಮೋಸ್ಟ್ ಪಾಲಿಟಿಷಿಯನ್ ಆಫ್ ದಿ ಸ್ಟೇಟ್. ಅವರು ಯಾವ ಥರದ ಗೊಂದಲನೂ ಕೂಡ ಸೃಷ್ಟಿ ಮಾಡಿಲ್ಲ, ಯಾವುದು ಮಾಡ್ತಾ ಇಲ್ಲ. ನೀವು ಕೆಲವರು ಸುಮ್ಮನೆ ಅದನ್ನ ಏನೇನೋ ಊಹೆನ ಮಾಡ್ಕೊಳ್ಳಿಕ್ಕೆ ನೀವು ಪ್ರಯತ್ನವನ್ನ ನೀವು ಕೂಡ ಯಾರೋ ಮಾಡ್ತಾ ಇದ್ದೀರಿ ಹೊರತು ನಾನು ಎಲ್ಲರೂ ಅಂತ ನಾನು ಹೇಳುದಿಲ್ಲ. ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ ಮುಖ್ಯಮಂತ್ರಿ ಚುನಾವಣೆ ಈಗ ನೆಕ್ಸ್ಟ್ ಚುನಾವಣೆ ಪಾಲಿಟಿಷಿಯನ್ ಸಂದರ್ಭ ಮುಖ್ಯ ಆಗುತ್ತೆ. ಪಾಲಿಟಿಷಿಯನ್ ಅಂದ್ರೆ ಆಸೆ ಇರ್ಬೇಕ್ರಿ, ರಾಜಕಾರಣಿಗಳಂತ ಆಸೆ ಇರ್ಬೇಕು. ಯಾಕೆ ಅವ್ರ ಆಸೆ ಕಳ್ಕೋಬೇಕು ಅವರಕ್ಕೆ ಸಂದರ್ಭವನ್ನು ನೆಕ್ಸ್ಟ್. ಇದು ಡಿಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಕೊಟ್ಟ ರಿಯಾಕ್ಷನ್. ಪೊಲಿಟಿಷಿಯನ್ ಆದ್ಮೇಲೆ ಆಸೆಗಳು ಇರ್ತಾವೆ, ಆದ್ರೆ ಅದಕ್ಕೆಲ್ಲ ಚುನಾವಣೆ ಮುಖ್ಯವಾಗುತ್ತೆ, ಮುಂದಿನ ಚುನಾವಣೆಯಲ್ಲಿ ನೋಡೋಣ ಅಂದಿದ್ದಾರೆ. ಹೀಗೆ ಸಿದ್ದರಾಮಯ್ಯನವರ ಹೇಳಿಕೆಗೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ಹೇಳಿಕೆಗಳು ಸಮ್ಮಿಶ್ರ ಸರ್ಕಾರ ಸ್ಥಿರವಾಗಿಲ್ಲ ಅನ್ನೋ ಪರೋಕ್ಷ ಸೂಚನೆಯನ್ನ ಕೊಡ್ತಾ ಇವೆ ಅನ್ನೋದು ಹಲವು ಅನುಭವಿಗಳ ಅಭಿಪ್ರಾಯ. ನಾನು ಮತ್ತೆ ಸಿಎಂ ಆಗ್ತೇನೆ ಅಂದ ಮಾಜಿ ಸಿಎಂ ಸಿದ್ದರಾಮಯ್ಯ ನಂತರ ತಮ್ಮ ಹೇಳಿಕೆಯನ್ನ ಬೇರೆಯದ್ದೇ ರೀತಿಯಲ್ಲಿ ಸಮರ್ಥಿಸಿಕೊಂಡಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯ ನಂತರ ತಮ್ಮ ಮಾತನ್ನ ಬದಲಾಯಿಸಿದ್ದು ಹೇಗೆ? ಮೈತ್ರಿ ಸರ್ಕಾರಕ್ಕೆ ಎದುರಾಗಿರೋ ಆತಂಕ ಏನು ಅನ್ನೋದನ್ನ ನೋಡೋಣ. ಸಿದ್ದರಾಮಯ್ಯನವರು ನಾನು ಮತ್ತೆ ಸಿಎಂ ಆಗ್ತೇನೆ ಅಂದಿದ್ದ ಹೇಳಿಕೆ ರಾಜಕೀಯ ವಲಯದಲ್ಲಿ ಚರ್ಚೆಯಾಗ್ತಿದ್ದ ಹಾಗೆ ತಮ್ಮ ಮಾತಿಗೆ ವಿಭಿನ್ನ ಸಮರ್ಥನೆ ಕೊಟ್ರು. ನಾನು ಹೇಳಿದ್ದು ಈಗಕ್ಕಲ್ಲ, 5 ವರ್ಷಗಳ ನಂತರ ಅಂತ ಹೇಳಿದ್ರು. ಹಾಗಾದ್ರೆ ಈಗ ಸಮಜಾಯಿಷಿ ಕೊಡ್ತಾ ಇರೋ ಮಾಜಿ ಸಿಎಂ ವೃತ ಆತಂಕ ಸೃಷ್ಟಿಸಿದ್ದೇಕೆ ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಕೊಟ್ಟ ಹೇಳಿಕೆಗೆ ಉಲ್ಟಾ ಹೊಡೆದ್ರ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಬಾರದು ಅಂತೇಳಿ ಎಲ್ಲ ನನ್ನ ವಿರೋಧ ಶಕ್ತಿಗಳೆಲ್ಲ ಒಂದಾಗುತ್ತದೆ. ಮೊದಲಿಗೆ ನಾನು ಸಿಎಂ ಆಗೋದನ್ನ ತಪ್ಪಿಸಲಿಕ್ಕೆ ವಿರೋಧಿ ಶಕ್ತಿಗಳೆಲ್ಲ ಒಂದಾಗಿದ್ದಾರೆ, ರಾಜಕೀಯ ಹರಿಯುವ ನೀರು ಅಂತೆಲ್ಲ ಹೇಳಿ ಮೈತ್ರಿ ಸರ್ಕಾರದಲ್ಲಿ ಆತಂಕ ಸೃಷ್ಟಿಸಿದ್ದ ಸಿದ್ದರಾಮಯ್ಯನವರು ಮೈಸೂರಿಗೆ ಹೋದಾಗ ಉಲ್ಟಾ ಹೊಡೆದಿದ್ರು. ಅದು ನನ್ನ ಅಭಿಲಾಷೆಯಲ್ಲ, ಜನರ ಅಭಿಲಾಷೆ. ಅವರು ಕೇಳಿದಕ್ಕೆ ನಾನು ಮುಂದಿನ ಚುನಾವಣೆಯಲ್ಲಿ ಸಿಎಂ ಆಗ್ತೀನಿ ಬಿಡಿ ಅಂತ ಹೇಳಿದ್ದೆ ಅಂದ್ರು. ನನಗೆ ಜನ ಕೆಲವು ಮನವಿಗಳನ್ನು ಕೊಟ್ಟಿದ್ರು, ಇವನ್ನೆಲ್ಲ ಬಗೆಹರಿಸಬೇಕು ಸರ್ ಅಂತ. ನಾನು ಹೇಳಿದೆ, ನೋಡಪ್ಪ ಮುಂದಿನ ಚುನಾವಣೆಯಲ್ಲಿ ನಾವೇ ಗೆದ್ದು ಬರ್ತೀವಿ,
ನಮ್ಮ ಸರ್ಕಾರನೇ ಬರ್ತದೆ, ನಾವು ಇವನ್ನೆಲ್ಲ ಬಗೆಹರಿಸೋಣ ಅಂತ ಹೇಳಿದೆ. ಇದು ಒಂದು. ಎರಡನೇ, ಇಲ್ಲ ಸರ್ ನೀವು ಮುಖ್ಯಮಂತ್ರಿ ಆಗಬೇಕು ಅಂತದ್ದು, ನಿಮ್ಮ ಅಭಿಲಾಷೆ ಇರೋದ್ರಿಂದ ಆಗೋಣ ಬಿಡು ಅಂತದ್ದು. ಏನು ತಪ್ಪೇನಿದೆ? ಐ ಆಮ್ ನಾಟ್ ಆಸ್ಪೈರಿಂಗ್, ಇಟ್ ಈಸ್ ದಿ ಆಸ್ಪಿರೇಷನ್ ಆಫ್ ದಿ ಪೀಪಲ್. ಐ ಆಮ್ ನಾಟ್ ಆಸ್ಪೈರಿಂಗ್. ನೋಡಮ್ಮ, ಇನ್ನು ಮುಂದಿನ ಚುನಾವಣೆಯಲ್ಲೇನಮ್ಮ, ಆಮೇಲೆ ನೋಡ. ಹೀಗೆ ಉಲ್ಟಾ ಹೊಡೆದ ಸಿದ್ದರಾಮಯ್ಯನವರು ಮುಂದಿನ ಚುನಾವಣೆಯಲ್ಲಿ ಸಿಎಂ ಆಗಿ ಬರುವುದಾಗಿ ಹೇಳಿದ್ದೆ ಎಂದಿದ್ರು. ಆದ್ರೆ ಆ ಮುಂದಿನ ಚುನಾವಣೆ ಯಾವಾಗ ಅನ್ನೋ ಗೊಂದಲ ರಾಜ್ಯ ರಾಜಕಾರಣದಲ್ಲಿ ಶುರುವಾಗಿತ್ತು. ಸರ್ಕಾರ ಉರುಳಿಸಿ ಮಧ್ಯಂತರ ಚುನಾವಣೆ ನಡೆಸಿದಾಗಲೋ ಅಥವಾ 5 ವರ್ಷಗಳ ಅವಧಿ ಮುಗಿದ ನಂತರದ ಚುನಾವಣೆಯಲ್ಲೋ ಅಂತ ಮಾಧ್ಯಮಗಳು ಪ್ರಶ್ನಿಸಿದಾಗ ಸಿದ್ದರಾಮಯ್ಯ 5 ವರ್ಷ ಮುಗಿಬೇಕಲ್ಲ, ಈ ಟರ್ಮ್ ಕಂಪ್ಲೀಟ್ ಆದ್ಮೇಲೆ ನೋಡೋಣ ಅಂತ ಹೇಳ್ಬಿಟ್ರು. ಮತ್ತೆ ನಮ್ಮ ಪಕ್ಷನೇ ಅಧಿಕಾರಕ್ಕೆ ಬರ್ತದೆ, ಮುಂದಿನ ಚುನಾವಣೆಯಲ್ಲಿ ಗೆದ್ದು ಬರ್ತೀವಿ ನಾವೇ, ನೀವು ಹೇಳಿದ ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ. ತಪ್ಪೇನು? ಮುಂದಿನ ಚುನಾವಣೆ 5 ವರ್ಷ ಮುಗಿದ ಮೇಲೆ ಈ ಟರ್ಮ್ ಮುಗಿಬೇಕಲ್ಲಪ್ಪ. ಟರ್ಮ್ ಮುಗಿದ ಹೆಂಗಾಗ್ತದೆ? ಅವರು ಕೆಲವು ಡಿಮ್ಯಾಂಡ್ಸ್ಗಳಿಟ್ರು ಅಲ್ಲಿ, ಆ ಡಿಮ್ಯಾಂಡ್ಸ್ಗಳೆಲ್ಲ ಫುಲ್ಫಿಲ್ ಆಗ್ಬೇಕಾದ್ರೆ ಮತ್ತೆ ನಾವೇ ಬರಬೇಕಪ್ಪ, ಮುಂದೆ ನಾವೇ ಬರ್ತೀವಿ ಅಂತ ಹೇಳಿದ್ದೀನಿ. ಜನ ಆಶೀರ್ವಾದ ಮಾಡಿದಾಗ. ಎಸ್, ಇದು ಸಿದ್ದರಾಮಯ್ಯನವರ ಇತ್ತೀಚಿನ ಸ್ಟೇಟ್ಮೆಂಟ್. 5 ವರ್ಷಗಳ ಅವಧಿ ಮುಗಿದ ನಂತರದ ಚುನಾವಣೆಯ ನಂತರವಷ್ಟೇ ನಾನು ಸಿಎಂ ಆಗ್ತೇನೆ ಅನ್ನೋ ಸಮಜಾಯಿಷಿ ಕೊಟ್ಟ ಸಿದ್ದರಾಮಯ್ಯ ತಮ್ಮ ಹೇಳಿಕೆಯಿಂದ ನುಣುಚಿಕೊಂಡ್ಬಿಟ್ರು. ಮುಂದಿನ ಚುನಾವಣೆ 5 ವರ್ಷ ಮುಗಿದ ಮೇಲೆ ಈ ಟರ್ಮ್ ಮುಗಿಬೇಕಲ್ಲಪ್ಪ, ಟರ್ಮ್ ಮುಗಿದ ಹೆಂಗಾಗ್ತದೆ? ಪದೇ ಪದೇ ಆತಂಕ ಹುಟ್ಟಿಸುತ್ತಿದ್ದಾರ ಸಿದ್ದರಾಮಯ್ಯ? ಆತಂಕ ಹುಟ್ಟಿಸೋ ಮೂಲಕವೇ ಸ್ಪಷ್ಟ ಸಂದೇಶ ಕೊಡ್ತಿದ್ದಾರ ಮಾಜಿ ಸಿಎಂ ಸಿದ್ದರಾಮಯ್ಯನವರು? ಹೀಗೆ ಹೇಳಿಕೆಗಳನ್ನ ಕೊಡೋ ಮೂಲಕ ಹಾಗೂ ಕೆಲವೇ ದಿನಗಳಲ್ಲಿ ತಮ್ಮ ಹೇಳಿಕೆಗೆ ಬೇರೆಯದ್ದೇ ಸಮಜಾಯಿಷಿ ಕೊಡೋ ಮೂಲಕ ಸಮ್ಮಿಶ್ರ ಸರ್ಕಾರದಲ್ಲಿ ಆತಂಕ ಹುಟ್ಟುಹಾಕೋ ಅಥವಾ ಪರೋಕ್ಷವಾಗಿ ಅಸಮಾಧಾನ ತೋರಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ ಅನ್ನೋದು ಹಲವರ ಅಭಿಪ್ರಾಯ. ಹೈಕಮಾಂಡ್ ನಿರ್ಧಾರಕ್ಕೆ ಕಟ್ಟುಬಿದ್ದು ಸಿದ್ದರಾಮಯ್ಯನವರು ಮೈತ್ರಿ ಸರ್ಕಾರದಲ್ಲಿ ಉಸಿರು ಬಿಗಿ ಹಿಡಿದು ಕೂತಿದ್ದಾರೆಯೇ ಹೊರತು ಅವರಿಗೆ ಮೈತ್ರಿ ಸರ್ಕಾರದಲ್ಲಿ ಸಮಾಧಾನವಿದೆ ಅನ್ನೋದೆಲ್ಲ ಸುಳ್ಳು ಅನ್ನಲಾಗ್ತಿದೆ. ಅಷ್ಟೇ ಯಾಕೆ, ಸಿದ್ದರಾಮಯ್ಯನವರು ಯಾವ ಕ್ಷಣದಲ್ಲಿ ಬೇಕಿದ್ರೂ ತಿರುಗಿ ಬೀಳಬಹುದು ಅಂತಲೂ ಹೇಳಲಾಗ್ತಾ ಇದೆ. ಮಾಜಿ ಸಿಎಂ ಆಟಕ್ಕೆ ಸುಸ್ತಾಗಿದ್ದಾರ ಹಾಲಿ ಸಿಎಂ? ಸಿದ್ದರಾಮಯ್ಯನವರು ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಒಂದಿಲ್ಲೊಂದು ಹೇಳಿಕೆಗಳ ಮೂಲಕ ತಮ್ಮ ಅಸಮಾಧಾನವನ್ನು ಹೊರಹಾಕ್ತಲೇ ಬಂದಿದ್ದಾರೆ. ಸಮ್ಮಿಶ್ರ ಸರ್ಕಾರದ ನಾಯಕರು ಸಿದ್ದರಾಮಯ್ಯನವರ ಮುನಿಸು ಸಹಜವಾದದ್ದು, ಅವರಿಂದ ಮೈತ್ರಿ ಸರ್ಕಾರಕ್ಕೆ ಏನೂ ತೊಂದರೆ ಇಲ್ಲ ಅಂತ ಹೇಳೋ ಮೂಲಕ ಅವರನ್ನ ಸಹಿಸಿಕೊಳ್ತಲೇ ಇದ್ದಾರೆ. ಅದರಲ್ಲೂ ಸಿಎಂ ಎಚ್ಡಿ ಕುಮಾರಸ್ವಾಮಿ ಅವರು ಆಗಾಗ ತಮ್ಮ ಕುರ್ಚಿ ಶಾಶ್ವತವಲ್ಲ, ನಾವು ಮಾಡೋ ಕೆಲಸಗಳಷ್ಟೇ ಶಾಶ್ವತ ಅಂತ ಹೇಳಿಕೊಳ್ಳೋ ಮೂಲಕ ತಮ್ಮ ಸರ್ಕಾರದ ಅಸ್ಥಿರತೆ ಬಗ್ಗೆಯೂ ಆಗಾಗ ಸ್ಪಷ್ಟೀಕರಣ ಕೊಡ್ತಲೇ ಇದ್ದಾರೆ. ಅದಕ್ಕೆ ಎಕ್ಸಾಂಪಲ್ ಇತ್ತೀಚೆಗೆ ವೇದಿಕೆಯೊಂದರಲ್ಲಿ ಸಿಎಂ ಆಡಿದ್ದ ಮಾತುಗಳೇ ಸಾಕ್ಷಿ. ನಾನು ಈ ಒಂದು ಸ್ಥಾನದಲ್ಲಿ ಇರತಕ್ಕಂತ ಸಮಯದಲ್ಲಿ ನನ್ನ ಸಮಯ ವ್ಯರ್ಥ ಮಾಡಿದೆ, ಈ ನಾಡಿನ ಜನತೆಗೆ ಏನು ಒಳ್ಳೇದು ಮಾಡಬೇಕು ಅದಷ್ಟೇ ನನ್ನ ಕರ್ತವ್ಯ. ನಾನು ಎಷ್ಟು ದಿವಸ ಕುರ್ಚಿ ಭದ್ರವಾಗಿ ಇಟ್ಕೋಬೇಕು ಅಂತ ಹೇಳಿ ಇವತ್ತು ನಾನು ಆ ಭದ್ರವಾದಂತ ಒಂದು ಕುರ್ಚಿ ಇಟ್ಕೊಳ್ಳಿಕ್ಕೆ ನಾನು ಸಮಯ ವ್ಯರ್ಥ ಮಾಡತಕ್ಕಂಥದ್ದು ಅವಶ್ಯಕತೆ ಇಲ್ಲ. ನನಗೆ ನಾವು ಎಷ್ಟು ದಿವಸ ಮುಖ್ಯಮಂತ್ರಿಗಳಾಗಿರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಇದ್ದಂತ ದಿನಗಳಲ್ಲಿ ಈ ಸಾರ್ವಜನಿಕ ಜೀವನದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದ್ದಾನೆ ಅದು ಮುಖ್ಯ, ಅದು ನನ್ನನ್ನು ಕಾಪಾಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಮಲೆನಾಡಿನ ಪರಿಸ್ಥಿತಿ ಅಂತಾಗಿದೆ ಸಮ್ಮಿಶ್ರ ಸರ್ಕಾರದ ಸ್ಥಿತಿ. ಅಲ್ಲಿ ಭೂಮಿ ಗಡಗಡ, ಇಲ್ಲಿ ಸರ್ಕಾರವೇ ಗಡಗಡ. ಎಸ್, ಸಮ್ಮಿಶ್ರ ಸರ್ಕಾರದಲ್ಲಿ ಈಗ ನಡೀತಾ ಇರೋ ಬೆಳವಣಿಗೆಗಳು ಹಾಗೂ ಹೆಚ್ಚುತ್ತಲೇ ಇರೋ ಆತಂಕ ಕೊಡಗು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಜನರಿಗೆ ಎದುರಾಗಿರೋ ಆತಂಕದಂತೆಯೇ ಇದೆ. ಕೊಡಗು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಇತ್ತೀಚೆಗೆ ಭೂಮಿ ನಡುಗೋದಕ್ಕೆ ಶುರುವಾಗಿದೆ. ಆಗಾಗ ಕೇಳಿಬರೋ ಭಾರೀ ಸದ್ದಿಗೆ ಮಲೆನಾಡಿನ ಜನರು ಕಂಗಾಲಾಗಿ ಹೋಗಿದ್ದಾರೆ. ಯಾವಾಗ ಭೂಮಿ ಬಾಯಿ ಬಿಡುತ್ತೋ ಅನ್ನೋ ಆತಂಕದಲ್ಲೇ ಕಾಲ ಕಳೆಯುತ್ತಿದ್ದಾರೆ.
ಇತ್ತ ಸಮ್ಮಿಶ್ರ ಸರ್ಕಾರದಲ್ಲೂ ಮಲೆನಾಡಿನ ಸ್ಥಿತಿಯೇ ಎದುರಾಗಿದೆ. ಅಲ್ಲಿ ಭೂಮಿ ಬಾಯಿ ಬಿಡೋ ಭಯ ಶುರುವಾಗಿದ್ರೆ ಇಲ್ಲಿ ಸಮ್ಮಿಶ್ರ ಸರ್ಕಾರದ ನಡುವೆಯೇ ಬಿರುಕು ಬೀಳೋ ಭಯ ಶುರುವಾಗಿದೆ. ಯಾವಾಗ ಯಾರು ಯೂಟರ್ನ್ ಹೊಡೆದು ಬಿಡ್ತಾರೋ, ಸರ್ಕಾರ ಯಾವಾಗ ಮುರಿದು ಬೀಳುತ್ತೋ ಅನ್ನೋ ಆತಂಕ ಮೈತ್ರಿ ಸರ್ಕಾರವನ್ನ ಕಾಡುತ್ತಲೇ ಇದೆ. ಅಲ್ಲಿ ಬದುಕಿಗಾಗಿ ಹೋರಾಟ, ಇಲ್ಲಿ ಕುರ್ಚಿಗಾಗಿ ಹೋರಾಟ. ಮಲೆನಾಡು ಪ್ರದೇಶಗಳಲ್ಲಿ ಇತ್ತೀಚೆಗೆ ಸಂಭವಿಸಿದ ಜಲಪ್ರಳಯದಿಂದ ಹಾಗೂ ಸದ್ಯ ಎದುರಾಗಿರೋ ಭೂಕಂಪದಂಥ ಅನುಭವಗಳಿಂದ ಕಂಗೆಟ್ಟಿರೋ ಜನರು ದಿನನಿತ್ಯವೂ ಬದುಕಿಗಾಗಿ ಹೋರಾಟ ನಡೆಸ್ತಾ ಇದ್ದಾರೆ. ನಿರಾಶ್ರಿತ ಶಿಬಿರಗಳಲ್ಲಿ ಇಷ್ಟು ದಿನ ಆಶ್ರಯ ಕಂಡುಕೊಂಡಿದ್ದ ಸಾವಿರಾರು ಜನರು ಮುಂದೆ ಮನೆಯೂ ಇಲ್ಲದೆ ಆಶ್ರಯವೂ ಇಲ್ಲದೆ ಬದುಕು ನಡೆಸೋದು ಹೇಗೆ ಅನ್ನೋ ಚಿಂತೆಗೆ ಒಳಗಾಗಿದ್ದಾರೆ. ಆದರೆ ಸಮ್ಮಿಶ್ರ ಸರ್ಕಾರದ ಕೆಲವರಿಗೆ ಇದ್ಯಾವುದರ ಬಗ್ಗೆಯೂ ಕಾಳಜಿಯೇ ಇದ್ದಂತಿಲ್ಲ. ಇಲ್ಲಿನ ರಾಜಕೀಯ ನಾಯಕರಿಗೆ ಯಾರನ್ನ ಅಧಿಕಾರದಿಂದ ಇಳಿಸೋದು, ಯಾರನ್ನ ಅಧಿಕಾರಕ್ಕೆ ಏರಿಸೋದು ಅನ್ನುವ ಚರ್ಚೆ ವಾದಗಳಲ್ಲೇ ಎಲ್ಲರೂ ಮುಳುಗಿ ಹೋಗಿದ್ದಾರೆ. ಮಲೆನಾಡಲ್ಲಿ ಭೂಮಿ ಗಡಗಡ ಅಂದ್ರೆ ರಾಜಕೀಯದಲ್ಲಿ ಸಮ್ಮಿಶ್ರ ಸರ್ಕಾರ ಗಡಗಡ ಅಂತ ಇದೆ. ಈ ನಡುಕ ಸಾಧ್ಯವಾದಷ್ಟು ಬೇಗ ನಿಂತು ಮುಂದೆ ಮಲೆನಾಡು ಹಾಗೂ ರಾಜ್ಯ ರಾಜಕಾರಣ ಎರಡೂ ಶಾಂತವಾಗಲಿ ಅನ್ನೋದು ಜನರ ಆಶಯ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.